ಸರ್ಕಾರದ ಅನುಮತಿ ಪಡೆಯದೇನೆ ಕೇಂದ್ರ ಪಠ್ಯಕ್ರಮದಲ್ಲಿ ಬೋಧನೆ ಮಾಡುತ್ತಿರುವ ಶಾಲೆಗಳಿಗೂ ಸೇರಿದಂತೆ ರಾಜ್ಯದ 1300ಕ್ಕೂ ಅಧಿಕ ಅನಧಿಕೃತ ಶಿಕ್ಷಣ ಸಂಸ್ಥೆಗಳಿಗೆ ಸಂಕಷ್ಟ ಎದುರಾಗಿದೆ. ಈ ಶಾಲೆಗಳ ವಿಚಾರದಲ್ಲಿ ಏನು ಕ್ರಮ ಕೈಗೊಂಡಿದ್ದೀರಿ ಅಂತ ಸಿಎಂ ಸಿದ್ದರಾಮಯ್ಯ ವರದಿ ಕೇಳಿದ ಬೆನ್ನಲ್ಲೇ ಶಿಕ್ಷಣ ಇಲಾಖೆ ಈ ಎಲ್ಲ ಸಂಸ್ಥೆಗಳಿಗೆ ಬಾಗಿಲು ಮುಚ್ಚುವಂತೆ ಎಲ್ಲ ಜಿಲ್ಲಾ ಉಪನಿರ್ದೇಶಕರಿಗೆ ಆಗಸ್ಟ್ 14ರ ಗಡುವನ್ನು ನೀಡಿದೆ. ಆದರೆ ಗಡುವನ್ನು ಇನ್ನಷ್ಟು ದಿನ ವಿಸ್ತರಿಸಿ ಖಾಸಗಿ ಶಾಲೆಗಳಿಗೆ ಕಾಲಾವಕಾಶ ನೀಡೋದಾಗಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. ಇನ್ನು ಹೊಸದಾಗಿ ಅನಧಿಕೃತ ಶಾಲೆಗಳು ತಲೆ ಎತ್ತಿದರೆ ಅದಕ್ಕೆ ಬಿಇಒಗಳೇ ಹೊಣೆ ಅಂತ ಸಚಿವರು ಎಚ್ಚರಿಕೆ ನೀಡಿದ್ದಾರೆ. 1695 ಶಾಲೆಗಳು, ಅದರಲ್ಲಿ ನೋಂದಣಿ ಪಡೆಯದಿರುವ ಶಾಲೆಗಳು 26, ಅನುಮತಿ ಪಡೆಯದೆ ಉನ್ನತೀಕರಿಸಿರುವ ಶಾಲೆಗಳು 72, ಅನುಮತಿ ಪಡೆಯದೆ ಇತರೆ ಪಠ್ಯಕ್ರಮ ಅನುಸರಿಸುತ್ತಿರುವ ಶಾಲೆಗಳು. ಯಾವುದೋ ಶಾಲೆ ಇತ್ತು, ನಾಳೆ ನಿಮ್ಮ ಮಾಧ್ಯಮದಲ್ಲಿ ತೋರಿಸಿದ್ರಿ, ಇಲ್ಲ ನಮ್ಮ ಅಧಿಕಾರಿಗಳು. ಸೊ ಅವ್ರಿಗೆ ಹೋಗ್ಬಿಟ್ಟು ಒಂದು 15 ದಿವಸ ಟೈಮ್ ಕೊಟ್ಟು ಬೇರೆ ಬಿಲ್ಡಿಂಗ್ ನೋಡ್ಬಿಟ್ಟು ಅರ್ಜೆಂಟಾಗಿ ಹೋಗಲಿಲ್ಲ ಅಂದರೆ ನಮ್ಮ ಮಾನ್ಯತೆಗೆ ದೀಸ್ ಆರ್ ದ ಇಶ್ಯೂಸ್ ನಾವು ಬಿ ಪ್ರಾಕ್ಟಿಕಲ್ನು. ಇನ್ನೇನು ಮಾಡೋಕ್ಕಾಗತ್ತೆ ನಾನು? ಸರ್, ಈ ಶಾಲೆಯಲ್ಲಿ ಓದ್ತಿರೋ ಮಕ್ಕಳ ಪರಿಸ್ಥಿತಿ ಏನು? ಮಿಡ್ ಇಯರಲ್ಲಿ ಈ ರೀತಿ ಒಂದು ಕ್ರಮ ತೆಗೆದುಕೊಂಡ್ರೆ ಶಾಲೆಗಳನ್ನು ಮುಚ್ಚೋದಲ್ಲ, ಯಾರು ಬಿಒಗಳು, ಡಿ ಡಿ ಪಿ ಐಗಳು, ಕಮಿಷನರು, ಸೆಕ್ರೆಟರಿ, ಇವರು ಯಾರ್ಯಾರು ಇದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರಲ್ಲ, ಹಂತ ಹಂತವಾಗಿ ಫೈಲ್ ಬಿಲ್ಡ್ ಆಗಿಬರುತ್ತಲ್ಲ, ಅವರನ್ನು ನೀವು ದಂಡ ವಿಧಿಸಬೇಕಾಗಿರೋದು, ಅವರನ್ನು ನೀವು ಅವ್ರ ಕಚೇರಿಗೆ ಬೀಗ ಹಾಕಿಸ್ಬೇಕು. ಶಾಲೆಗಳಿಗೆ ಬೀಗ ಹಾಕಿಸಿದರೆ ಮಕ್ಕಳಿಗೆ ಏನು ಗೊತ್ತಿರುತ್ತೆ, ಪಾಲಕರಿಗೆ ಏನು ಗೊತ್ತಿರುತ್ತೆ, ಅವರು ಏನು ಯಾವ ಪಠ್ಯಕ್ರಮಕ್ಕೆ ಅನುಮತಿ ಪಡ್ಕೊಂಡಿದ್ದಾರೆ, ಯಾವ ಪಠ್ಯಕ್ರಮಕ್ಕೆ ಅವರು ಇಕ್ವಿಪ್ ಆಗಿದ್ದಾರೆ, ಯಾವ ಪಠ್ಯಕ್ರಮವನ್ನು ಬೋಧಿಸ್ತಾ ಇದ್ದಾರೆ, ಇದು ಅವ್ರಿಗೆ ಗೊತ್ತಿರಬೇಕಲ್ಲ. ಪಾಲಕರಿಗೆ ಮತ್ತು ಮಕ್ಕಳಿಗೆ ಏನು ಗೊತ್ತಿರುತ್ತೆ? ಸೊ ಮಧ್ಯವರ್ಷ ನಿಮಗೆ ಕನಸು ಬಿದ್ದಾಗೆಲ್ಲ ಇವರ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿಬಿಟ್ರೆ ಕ್ರಮ ತೆಗೆದುಕೊಳ್ಳೋಕೆ ಹೋದರೆ ಲಕ್ಷಾಂತರ ವಿದ್ಯಾರ್ಥಿಗಳು ಬೀದಿಗೆ ಬೀಳ್ತಾರೆ. ಒಂದು ವರ್ಷ ಅವರು ಎಕ್ಸಾಮ್ ಬರೆಯೋಕ್ಕಾಗಿಲ್ಲ, ಓದೋಕ್ಕಾಗಿಲ್ಲ ಅಂದರೆ ಅವರ ಕರಿಯರ್ ಏನಾಗುತ್ತೆ? ಅದಕ್ಕಿಂತ ಹೆಚ್ಚಾಗಿ ಮಕ್ಕಳು ಪಾಲಕರ ಮೇಲೆ ಆಗುವಂಥ ಆಘಾತ ಎಂಥದ್ದು. ಸೊ ಹಾಗಾಗಿ ಇದರಲ್ಲಿ ಇವರೆಲ್ಲರಿಗಿಂತಲೂ ಆ ಶಾಲೆಯನ್ನು ಯಾರು ನಡೆಸ್ತಾ ಇದ್ದಾರಲ್ಲ ಅವ್ರಿಗಿಂತಲೂ ನೀವು ದಂಡ ಹಾಕಬೇಕಾಗಿರೋದು ಈ ಅಧಿಕಾರಿಗಳಿಗೆ. ಅದನ್ನು ಮಧು ಬಂಗಾರಪ್ಪ ಅವರು ಸರಿಯಾಗಿ ಹೇಳಿದ್ದಾರೆ. ಆದರೆ ಇನ್ನು ಮುಂದೆ ಎಂತ, ಈಗ ಮಾಡಿದವ್ರಿಗೆ ಏನು ಮಾಡ್ತೀರಿ? ಈಗ ಹೇಳಿ ನೀವು ಇವತ್ತು ಎಕ್ಸ್ಟೆಂಡ್ ಮಾಡ್ತೀರಾ? ಸಿ ಎಂ ಹೇಳ್ತಾರೆ ಬಾಗಿಲು ಹಾಕಿ ಅಂತ, ನೀವು ಹೇಳ್ತೀರಿ ಟೈಮ್ ಕೊಡ್ತೀವಿ ಅಂತ. ಸೊ ಹಾಗಾದರೆ ಇಲ್ಲೇ ಎಲ್ಲೋ ಒಂದು ಕಡೆ ಹೊಂದಾಣಿಕೆ ವ್ಯವಸ್ಥೆ ಇದೆ ಅನ್ನೋದು ಗೊತ್ತಾಗುತ್ತೆ. ಈ ಹೊಂದಾಣಿಕೆ ವ್ಯವಸ್ಥೆ ನೀವು ಒಂದು ಸರಿ ಕೊಟ್ಟರೆ ಮುಂದೆ ಇಂಥ 16 ಪ್ರಕರಣ ಮಾಡೋದಕ್ಕೆ ಅನುವಾಗುತ್ತೆ. ನೀವು ಒಂದು ಕಡೆ ಬ್ರೇಕ್ ಹಾಕಿ, ಶಾಲೆಗಳನ್ನ ಮುಚ್ಚಬೇಡಿ, ಶಾಲೆಗಳಿಗೆ ಯಾರು ನಡೆಸ್ತಾ ಇದ್ದಾರೆ ಅವ್ರನ್ನ ಸಕ್ರಮ ಮಾಡಿ, ಏನೇನು ಪರವಾನಗಿ ಕೊಡಬೇಕು ಅಥವಾ ಏನೇನು ಅವ್ರು ಇಕ್ವಿಪ್ ಆಗಬೇಕು ವ್ಯವಸ್ಥೆ ಮಾಡಿಸಿ. ನೀವು ಫೈನ್ ಹಾಕಬೇಕಾಗಿರೋದು, ದಂಡ ಹಾಕಬೇಕಾಗಿರೋದು, ಶಿಕ್ಷೆ ಕೊಡಬೇಕಾಗಿರೋದು ಅಧಿಕಾರಿಗಳಿಗೆ. ಇದು ಗೊತ್ತಾಗತ್ತಾ, ಮಾಡೋಕ್ಕಾಗತ್ತಾ ಮಿನಿಸ್ಟ್ರ್ ಕೈನಲ್ಲಿ ಅಧಿಕಾರಿಗಳನ್ನು ಮನೆ ಕಳ್ಸೋಕ್ಕಾಗತ್ತಾ? ಹಾಗಾಗಿ ನಾನು ಹೊಡೆದಾಗ ಮಾಡ್ತೀನಿ, ನೀನು ಅತ್ತ ಹಾಗೆ ಮಾಡು ಅಂತ. ಇವ್ರು ಹೊಡೆಯೋದು ಇಲ್ಲ, ಅವರು ಅಳೋದು ಇಲ್ಲ. ಸೊ ಈ ಅಕ್ರಮದ ಸರಣಿ ಮುಂದುವರಿಯುತ್ತೆ. ಶಿಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ. ವಿಸ್ತಾರ ನ್ಯೂಸ್, ನಿಖರ, ಜನಪರ.